ಹಲೋ ಸ್ಟೂಡೆಂಟ್ಸ್, ಇವತ್ತು ನಾನು ನಿಮಗೆಲ್ಲರಿಗೋಸ್ಕರ ಸ್ಕೋರ್ ಮೋರ್ ಎಂದು ಸರಣಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಡಿಫಿಕಲ್ಟಿ ಲೆವೆಲ್ದಲ್ಲಿರುವ ಪ್ರಶ್ನೆಗಳನ್ನು ತುಂಬ ಸುಲಭ, ವೆರಿ ಈಸಿ, ಸಿಂಪಲ್ ಮೆಥಡಿಂದ ತಿಳಿಸಲು ಪ್ರಯತ್ನ ಮಾಡಿದ್ದೇನೆ. ಸೊ ಸ್ಟೂಡೆಂಟ್ಸ್, ವೆಲ್ಕಮ್ ಟು ಸ್ಕೋರ್ ಮೋರ್ ಸೀರೀಸ್. ಇವತ್ತು ನಾನು ಆಯ್ಕೆ ಮಾಡಿರುವ ಅಧ್ಯಾಯ ಸಮಾಂತರ ಶ್ರೇಣಿಗಳು. ಏಪ್ರಿಲ್ 2020 ಈ ವರ್ಷದಲ್ಲಿ 4 ಅಂಕಗಳಿಗೆ SLC ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಿದರು. ಬನ್ನಿ, ಈ ಪ್ರಶ್ನೆಯನ್ನು ನಾವು ಸುಲಭ ರೀತಿಯಲ್ಲಿ ಬಿಡಿಸಲು ಪ್ರಯತ್ನಿಸೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪ್ರಶ್ನೆಗಳಿದ್ದು ಅವುಗಳ ಮೊತ್ತ 55 ಮತ್ತು ಶ್ರೇಣಿಯ 4ನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ. ಪರಿಹಾರ: ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿದ್ದು ಅವುಗಳ ಮೊತ್ತ 55 ಎಂದು ಕೊಟ್ಟಿದ್ದಾರೆ. ಸೊ 5 ಪದಗಳು ಇಲ್ಲಿ a+t, a+2d, a+3d, a+4d ಆಗಿರಲಿ. ಇದರ ಮೊತ್ತ ಎಷ್ಟಿದೆ? 55 ಎಂದು ಕೊಟ್ಟಿದ್ದಾರೆ. ಸೊ ಮೊತ್ತ ಅಂದರೆ ನಾವು ಪದಗಳ ನಡುವೆ ಪ್ಲಸ್ ಆಗ್ಬೋದಲ್ವಾ ಮಕ್ಕಳೇ? ಸೊ ಎಲ್ಲ 5 ಪದಗಳನ್ನು ಪ್ಲಸ್ ಮಾಡಿದರೆ ನಮಗೆ 55 ಬರಬೇಕಂತೆ. ನೆಕ್ಸ್ಟ್, 4ನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. 4ನೇ ಪದ a4 = ಮೊದಲೆರಡು ಪದಗಳು a1 a2 ಅದರ ಮೊತ್ತಕ್ಕಿಂತ ಇನ್ನು 5 ಹೆಚ್ಚಾಗಿದೆ. ಓಕೆ, ಸೊ ಇದು ಪ್ರಶ್ನೆಯಿಂದ ಸಿಕ್ಕಿರುವ ಮಾಹಿತಿ. ಇದರಿಂದ ನಾವು ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡಿಬೇಕಂದ್ರೆ ನಮಗೇನೇನು ಬೇಕು ಮಕ್ಕಳೇ? ಎಸ್, ಮೊದಲನೇ ಪದ ಎ ಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಬೇಕು. ಎ ಮತ್ತು ಡಿ ಈ ಎರಡೂ ಬೆಲೆಗಳನ್ನು ನಮಗೆ ಸಿಕ್ಕಿದ್ರೆ ಸಮಾಂತರ ಶ್ರೇಣಿಯನ್ನು ನಾವು ಬರೀಬಹುದಲ್ವ ಮಕ್ಕಳೇ? ಎಸ್, ಮೊದಲು ನಾವು ಎ ಮತ್ತು ಡಿ ಕಂಡುಹಿಡಿಯೋಣ. ನೆಕ್ಸ್ಟ್, ಇಲ್ಲಿ ಎಷ್ಟು ಎ ಇದೆ ಅದು ನಾವು ಕೌಂಟ್ ಮಾಡಬೇಕು. ಇಲ್ಲಿ 5 ಎ ಇದೆ ಮತ್ತು ಇದು ಡಿ, 2d + 3d + 4d ಎಷ್ಟು? 10d ಆಗುತ್ತದೆ, = 55. ಕೇರ್ಫುಲ್ಲಾಗಿ ನೋಡಿ ಮಕ್ಕಳೇ, ಈ ಸಮೀಕರಣವನ್ನು ನಾವು 5ರಿಂದ ಭಾಗಿಸಬಹುದಲ್ವಾ? ಎಸ್, 5 × 5 = 5×2 = 10, 5×11 = 55. ಓಕೆ, ಇದು ಸಮೀಕರಣ 1 ಆಗಿರಲಿ. a4 = a1 + a2 + 5 ಆಲ್ರೆಡಿ ನಾವು ಬರೆದಿದ್ದೀವಿ. a4 ಅಂದರೆ 4ನೇ ಪದ ನೋಡಿ, a+3d ಆಗಿದೆ. ಇಲ್ಲಿ 4ನೇ ಪದ ಬದಲಾಗಿ a+3d = a1 ಅಂದರೆ a ಪ್ಲಸ್ a2 ಅಂದರೆ a+d + 5. ಈ 2 a ಸೇರಿಸಿ ನಮಗೆ 2a ಸಿಗುತ್ತದೆ, + d + 5. ಬಲಭಾಗದಲ್ಲಿರುವ ಎಲ್ಲ ಪದಗಳನ್ನು ಎಡಭಾಗದಲ್ಲಿ ಶಿಫ್ಟ್ ಮಾಡಿ. a, ಇದು 2a+ ಇದೆ, ಈ ಸೈಡ್ ಬಂದು ಮೈನಸ್ ಆಗುತ್ತದೆ. 3d, ಇದು d ಆ ಕಡೆ ಈ ಎಡಭಾಗದಲ್ಲಿ ಬಂದು ಇದನ್ನು ಮೈನಸ್ ಆಗುತ್ತದೆ, = 5. 2a - 1a ಹೋದರೆ -a, + 3d - 1d ಹೋದರೆ 2d = 5. ಇದು ಸಮೀಕರಣ 2 ಆಗಿರಲಿ. ಎರಡೂ ಸಮೀಕರಣಗಳನ್ನು ಪ್ಲಸ್ ಮಾಡಿದರೆ ನೋಡಿ, ಮತ್ತೊಮ್ಮೆ ನಾನು ಬರ್ಕೋತೇನೆ. ಯಾವುದೇ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆ ಹೋದಾಗ ನಮಗೆ 0 ಸಿಗ್ತದಲ್ವಾ? ಸೊ ಎ ಕ್ಯಾನ್ಸಲ್, +2d + 2d, 4d = 11 + 5 = 16, 16. d = 16/4, ಛೇದ ಹೊಡೆದ್ರೆ 4 × 4 = 16, ಡಿ ಬೆಲೆ 4 ನಮಗೆ ಸಿಕ್ತು. ಓಕೆ, ಈಗ 1ನೇ ಸಮೀಕರಣವನ್ನು ಪರಿಗಣಿಸಿ. ನೀವು ಯಾವುದಾದ್ರೂ ಸಮೀಕರಣವನ್ನು ತಗೋಬಹುದು. ನಾನು ಮೊದಲನೇ ಸಮೀಕರಣವನ್ನು ತಗೊಂಡಿದ್ದೇನೆ, a+2d = 11. ಸೊ ಡಿ ಬೆಲೆ ಎಷ್ಟು? 4. ಡಿ ಬೆಲೆ ಆದೇಶಿಸಿದಾಗ ನೋಡಿ, ಓಕೆ, a ಪ್ಲಸ್
ಎರಡ್ನಾಲ್ಕಲಿ ಎಂಟು ಇಸ್ ಈಕ್ವಲ್ ಟು ಹನ್ನೊಂದು. ನೆಕ್ಸ್ಟ್ ಎ ಇಸ್ ಈಕ್ವಲ್ ಟು ಹನ್ನೊಂದು ಮೈನಸ್ ಎಂಟು, ಎಂಟು ಬಲಭಾಗದಲ್ಲಿ ಬಂದು ಮೈನಸ್ ಆಗುತ್ತದೆ. ಮೈನಸ್ ಮಾಡಿದರೆ ಎ ಬೆಲೆ ನಮಗೆ ಮೂರು ಸಿಗುತ್ತದೆ. ಎ ಮತ್ತು ಡಿ ಬೆಲೆ ನಮಗೆ ಸಿಕ್ಕಿದೆ. ಎ ಮತ್ತು ಡಿ ಬೆಲೆ ಸಿಕ್ಕಿದಾಗ ನಾವು ಶ್ರೇಣಿಯನ್ನು ಈಸಿಯಾಗಿ ಬರೆಯಬಹುದು. ಮೊದಲನೇ ಪದ ಎ, ನೆಕ್ಸ್ಟ್ ಪದ ಬೇಕಂದರೆ ನಾವು ಏನು ಮಾಡ್ತೀವಿ, ವ್ಯತ್ಯಾಸವನ್ನು ಪ್ಲಸ್ ಮಾಡ್ತೀವಿ. ಮೂರು ಪ್ಲಸ್ ನಾಲ್ಕು ಏಳು, ಏಳು ಪ್ಲಸ್ ನಾಲ್ಕು ಹನ್ನೊಂದು, ಹನ್ನೊಂದು ಪ್ಲಸ್ ನಾಲ್ಕು ಹದಿನೈದು, ಹದಿನೈದು ಪ್ಲಸ್ ನಾಲ್ಕು ಹತ್ತೊಂಬತ್ತು. ಇದೇ ರೀತಿ ಶ್ರೇಣಿ ಮುಂದುವರಿಯುತ್ತದೆ. ಸೊ ಪ್ರಶ್ನೆಯ ಪ್ರಕಾರ ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಸೊ ಇದು ಸಮಾಂತರ ಶ್ರೇಣಿಯಾಗಿದೆ. ಓಕೆ, ನನ್ನ ಹೆಸರು ಅರ್ಷಿಯಾನಾಸ್ ಫ್ರಮ್ ಗುಲ್ಬರ್ಗ. ಈ ಸಮಸ್ಯೆಯನ್ನು ಸುಲಭ ರೀತಿಯಿಂದ ತಿಳಿಸಲು ಪ್ರಯತ್ನಿಸಿದ್ದೇನೆ. ಪರಿಹಾರ ಅರ್ಥವಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಗಣಿತದ ಯಾವುದೇ ಪ್ರಶ್ನೆಯ ಪರಿಹಾರ ಬೇಕಾಗಿತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಪರಿಹಾರವನ್ನು ಕೊಡಲು ಪ್ರಯತ್ನಿಸುತ್ತೇನೆ. ತಮಗೆಲ್ಲರಿಗೂ ಧನ್ಯವಾದಗಳು.